ಹೆಲೋ ಫ್ರೆಂಡ್ಸ್, ವೆಲ್ಕಮ್ ಟು ಸಿಂಪಲ್ ಆಗೊಂದ್ ಲೈಫ್ ಕನ್ನಡ ಚಾನಲ್. ಮಳೆಗಾಲ ಆಲ್ರೆಡಿ ಶುರುವಾಗ್ಬಿಟ್ಟಿದೆ. ಮಳೆಗಾಲದಲ್ಲಿ ಶೀತ, ಕೆಮ್ಮು, ಜ್ವರ ಬರೋದು ಕಾಮನ್. ಆದ್ರೆ ಇವತ್ತು ನಿಮ್ಗೆಲ್ಲರಿಗೂ ಗೊತ್ತೇ ಇರುವಾಗೆ ನಾವು ಮೊದಲಿನ ತರ ಡೈರೆಕ್ಟ್ ಆಗಿ ಹಾಸ್ಪಿಟಲ್ಗೆ ಹೋಗುವಂತನೂ ಇಲ್ಲ. ನಿಮ್ಗೆ ನಾರ್ಮಲ್ ಜ್ವರ ಇದ್ರೂ ಕೂಡ ಕ್ವಾರಂಟೈನ್ ಅಲ್ಲಿ ಇರಬೇಕಾಗುತ್ತೆ. ಅದಕ್ಕೆ ನಾನಿವತ್ತು ಒಂದು ಸೂಪರ್ ಕಷಾಯನ ತಿಳಿಸ್ತೀನಿ. ಇದನ್ನು ಮಾಡಿ ಕುಡಿಯೋದ್ರಿಂದ ಒಂದೇ ದಿವಸದಲ್ಲಿ ನಿಮ್ಮ ಜ್ವರ, ಕೆಮ್ಮು, ಶೀತ ಹಾಗೇನೆ ಥ್ರೋಟ್ ಪೇನ್ ಕೂಡ ಕಡಿಮೆ ಆಗುತ್ತೆ. ಹಾಗೇನೆ ಇನ್ನೊಂದು ವಿಷಯ, ನಿಮ್ಗೆ ಏನಾದ್ರೂ ಸಿವಿಯರ್ ಜ್ವರ ಇದ್ರೆ ಲೈಕ್ ಕೊರೋನಾ ಸಿಂಪ್ಟಮ್ಸ್ ತರ ಏನಾದ್ರೂ ಫೀಲ್ ಆದ್ರೆ ದಯಮಾಡಿ ನೆಗ್ಲೆಕ್ಟ್ ಮಾಡದೆ ಆದಷ್ಟು ಬೇಗ ಟೆಸ್ಟ್ ಮಾಡಿಸ್ಕೊಳ್ಳಿ. ಈ ಕಷಾಯ ಮಾಡ್ಲಿಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಅನ್ನ ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡಬಹುದು. ಬನ್ನಿ ಇವಾಗ ಈ ಕಷಾಯ ಹೇಗೆ ಮಾಡೋದಂತ ನೋಡೋಣ. ಮೊದಲು ಒಂದು ಪಾತ್ರೆಗೆ 2 ಗ್ಲಾಸ್ ನೀರ್ ಹಾಕಿ, ನೀರು ಸ್ವಲ್ಪ ಕುದಿಯುವಾಗ ಒಂದು ಸಣ್ಣ ಪೀಸ್ ಚಕ್ಕೆ, 2 ಲವಂಗ ಹಾಗೇನೆ 2 ಟೀ ಸ್ಪೂನ್ ತುರಿದ ಶುಂಠಿ ಆಡ್ ಮಾಡಿ 1 ನಿಮಿಷ ಚೆನ್ನಾಗಿ ಕುದಿಸಿ. 1 ನಿಮಿಷ ನಂತರ 5 ರಿಂದ 6 ಕಾಳು ಮೆಣಸು ಅಂದ್ರೆ ಪೆಪ್ಪರ್ಕಾರ್ನ್ ಮತ್ತೆ ½ ಟೀ ಸ್ಪೂನ್ ಜೀರಿಗೆ ಆಡ್ ಮಾಡಿ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಿ. ಬಳಿಕ 1/4 ಟೀ ಸ್ಪೂನ್ ಅರಿಶಿನ ಪೌಡರ್ ಹಾಗೇನೆ 5 ರಿಂದ 6 ಒಣ ದ್ರಾಕ್ಷಿ ಮತ್ತೆ ಸ್ವಲ್ಪ ಬೆಲ್ಲ, ಇದು ಬೇಕಿದ್ರೆ ಹಾಕ್ಬಹುದು, ಇದು ಆಪ್ಷನಲ್. ಇದನ್ನೆಲ್ಲ ಆಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ ಅಲ್ಲಿ 5 ಮಿನಿಟ್ಸ್ ಚೆನ್ನಾಗಿ ಕುದಿಸಿ. ಬಳಿಕ 3 ರಿಂದ 4 ತುಳಸಿ ಎಳೆಗಳನ್ನು ಹಾಕಿ 1 ನಿಮಿಷ ಮತ್ತೆ ಚೆನ್ನಾಗಿ ಕುದಿಸಿ. ಕುದಿಸಿದ ನಂತರ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ ಫ್ಲೇಮ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡಿ. ತಣ್ಣಗಂದ್ರೆ ಕಂಪ್ಲೀಟ್ ಆಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಡಿ, ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಒಳ್ಳೆಯದು. ಇವಾಗ ಈ ಮಿಶ್ರಣವನ್ನು ಸ್ಟ್ರೈನ್ ಮಾಡಿದ್ರೆ ಆಯ್ತು, ನಿಮ್ಮ ಡ್ರಿಂಕ್ ರೆಡಿ. ಈ ಡ್ರಿಂಕ್ ಅನ್ನು ದಿನಕ್ಕೆ 2 ಬಾರಿ ಖಾಲಿ ಹೊಟ್ಟೆಗೆ ಕುಡಿಯಿರಿ. ಅಂದ್ರೆ ಊಟಕ್ಕಿಂತ ಒಂದು 2 ಅವರ್ಸ್ ಮುಂಚೆ ಮಾಡಿ ಕುಡಿದ್ರೆ ಒಳ್ಳೆಯದು. ಹೀಗೆ ಕಂಟಿನ್ಯೂಸ್ಲಿ 2 ಅಥವಾ 3 ದಿವಸ ಮಾಡಿ ಕುಡಿಯಿರಿ. ಈ ಕಷಾಯ ಕುಡಿಯೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಬದಲಾಗಿ ಇದರಲ್ಲಿ ಯೂಸ್ ಮಾಡಿದ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಕೂಡ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಅದನ್ನು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಇಲ್ಲಿ ನಾವು ಒಣ ದ್ರಾಕ್ಷಿ ಯೂಸ್ ಮಾಡಿದ್ದೇಕಂದ್ರೆ ಇದರಲ್ಲಿ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ಜಾಸ್ತಿ ಇರೋದ್ರಿಂದ ಇದು ನಿಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನು ಬೂಸ್ಟ್ ಮಾಡುತ್ತೆ. ಹಾಗೆಯೇ ಸೋಂಕುಗಳ ವಿರುದ್ಧ ಫೈಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಬೆಲ್ಲದಲ್ಲೂ ಅಷ್ಟೇ ವಿಟಮಿನ್ಸ್ ರಿಚ್ ಆಗಿರೋದ್ರಿಂದ ಇದು ನಮ್ಮ ಬಾಡಿ ಟೆಂಪರೇಚರ್ ಅನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತೆ ಶೀತ, ಕೆಮ್ಮು ಇದೆಲ್ಲ ಫಾಸ್ಟ್ ಆಗಿ ಕ್ಯೂರ್ ಆಗ್ಲಿಕ್ಕೆ ಇದು ಬೆಸ್ಟ್ ಅಂತ ಹೇಳಬಹುದು. ಮತ್ತೆ ಅರಿಶಿನ, ತುಳಸಿ, ಜೀರಿಗೆ, ಚಕ್ಕೆ, ಲವಂಗದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಬಾಡಿ ಸೋಂಕಿನ ವಿರುದ್ಧ ಫಾಸ್ಟ್ ಆಗಿ ಫೈಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ನಮ್ಮ ಜ್ವರ ಕೂಡ ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ. ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್, ಶುಂಠಿ ಮತ್ತು ಪೆಪ್ಪರ್ ಆಡ್ ಮಾಡೋದ್ರಿಂದ ಇದು ನಮ್ಮ ಬಾಡಿಯಲ್ಲಿನ ಟಾಕ್ಸಿನ್ಸ್ ಗಳನ್ನು ಹೊರ ಹಾಕ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೇನೆ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರಿಗೆ ಕೂಡ ಇದು ತುಂಬಾನೇ ಹೆಲ್ಪ್ಫುಲ್ ಆಗಬಹುದು. ಮತ್ತೆ ಇನ್ನೊಂದು ವಿಷಯ, ನೀವಿನ್ನು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ರೆ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಇದರ ಮೂಲಕ ನಾನು ಹಾಕುವ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ ಅಂಡ್ ಆದ ತಕ್ಷಣನೇ ನೀವು ನನ್ನ ವಿಡಿಯೋ ನೋಡಬಹುದು. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು. ಹ್ಯಾವ್ ಅ ನೈಸ್ ಡೇ.